ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ದ ಚಾನಲ್. ಇವತ್ತು ನಾವು ಕೆಮ್ಮು ಶೀತ ಕಫಕ್ಕೆ ಮಕ್ಕಳಿಂದ ವಯಸ್ಸಾಗಿರೋರ ತನಕ ಕುಡಿಬೋದಾದ ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಈ ಕಷಾಯ ಮಾಡೋಕ್ಕೆ ಬೇಕಾಗಿರೋ ಸಾಮಾನುಗಳೆಲ್ಲ ಎಲ್ಲರೂ ಮನೆಯಲ್ಲೂ ಸಾಮಾನ್ಯವಾಗಿರುತ್ತೆ. ಹೊರಗಡೆಯಿಂದ ಏನು ಥರ ಅವಶ್ಯಕತೆ ಇರಲ್ಲ. ಈ ಕಷಾಯನ ಕೆಮ್ಮು ಶೀತ ಆದಾಗ ಮಾತ್ರ ಅಲ್ಲ, ಯಾವಾಗ ಬೇಕಾದರೂ ಮಾಡ್ಕೊಂಡು ಕುಡಿಬಹುದು. ನಮ್ಮ ಮನೇಲಿ ಎಣ್ಣೆಲಿ ಫ್ರೈ ಮಾಡಿರೋ ತಿಂಡಿ ಅಂದರೆ ಬಜ್ಜಿ ಬೋಂಡ ವಡೆ ಮಾಡಿದಾಗ ಯೂಶಲಿ ಈ ರೀತಿ ಕಷಾಯ ಮಾಡಿ ಕುಡಿತೀವಿ. ಕಷಾಯ ಮಾಡೋಕ್ಕೆ ಇಲ್ಲಿ ನಾನು 3 ಲವಂಗ, 5 ಕರಿಮೆಣಸು, 10 ತುಳಸಿ ಎಲೆಗಳು, 1 ಇಂಚ್ ಶುಂಠಿ, ಇದನ್ನೆಲ್ಲ ಯಾವ ಪಾತ್ರೆಯಲ್ಲಿ ಕಷಾಯ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಆ ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ 3-4 ದೊಡ್ಡಪತ್ರೆ ಎಲೆ, ಸ್ವಲ್ಪ ಪುದೀನ ಸೊಪ್ಪು ಹಾಕೋಣ. ದೊಡ್ಡಪತ್ರೆ ಎಲೆ ಇಲ್ಲ ಅಂದರೆ ವಿಳ್ಳೆದೆಲೆ ಸಿಕ್ಕಿದ್ರೆ 1 ವಿಳ್ಳೆದೆಲೆ ಹಾಕ್ಕೊಳ್ಳಿ. ಅದು ಸಿಗಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಹಾಗೇ ಮಾಡ್ಕೋಬಹುದು. ಈಗ ಪಾತ್ರೆಗೆ 1 ಚಮಚ ಜೀರಿಗೆ, 1/4 ಚಮಚ ಓಂಕಾಳು ಅಥವಾ ಅಜ್ವೈನ್, 1 ಚಮಚ ಸಂಬಾರ ಬೀಜ ಅಥವಾ ಕೊತ್ತಂಬರಿ ಬೀಜ, 1 ಚಿಟಿಕೆ ಅರಿಶಿನ ಹಾಕ್ಕೊಳ್ಳೋಣ. ಈಗ ಎಲ್ಲನೂ ಒಂದು ಕಲ್ಲು ಅಥವಾ ಕುಟ್ಟಣಿಗೆ ತೊಗೊಂಡು ಚೆನ್ನಾಗಿ ಕುಟ್ಕೊಳ್ಳೋಣ. ನಿಮ್ಗೆ ಕುಟ್ಟಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಬೇಕಾದರೂ ನೀರು ಹಾಕಿ ಕುದಿಸ್ಕೋಬಹುದು. ನಾವು ಎಲ್ಲ ಪದಾರ್ಥನೂ ಸ್ವಲ್ಪ ಕುಟ್ಕೊಳ್ಳೋದ್ರಿಂದ ಅದರಲ್ಲಿರೋ ಅಂಶಗಳೆಲ್ಲ ಚೆನ್ನಾಗಿ ನೀರು ಜೊತೆ ಮಿಕ್ಸ್ ಆಗುತ್ತೆ. ಈಗ ಇದಕ್ಕೆ 2.5 ಲೋಟ ನೀರು ಅಥವಾ ನಿಮಗೆ ಬೇಕಾದಷ್ಟು ನೀರು ಹಾಕೋಬಹುದು. ನಾನಿಲ್ಲಿ ದೊಡ್ಡ ಲೋಟದಲ್ಲಿ 2.5 ಲೋಟ ನೀರು ತೊಗೊಂಡಿದ್ದೀನಿ. ಇದರಿಂದ ಟೀ ಕಪ್ಪಲ್ಲಿ 5 ಕಪ್ ಕಷಾಯ ರೆಡಿ ಆಗುತ್ತೆ. ಇಲ್ಲಿ ಧನಿಯಾ ಕಾಳು, ಅಜ್ವೈನ್, ಜೀರಿಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಡಿಮೆ ಮಾಡುತ್ತೆ. ಸುಸ್ತು, ತಲೆನೋವು, ಮೈಕೈ ನೋವು ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಈಗ ಕಷಾಯ ಪಾತ್ರೆನ ಸ್ಟವ್ ಮೇಲಿಟ್ಟು ಐ ಫ್ಲೇಮಲ್ಲಿ ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳೋಣ. ಒಂದು ಕುದಿ ಬಂದ ಮೇಲೆ ಸ್ಟವ್ ಫ್ಲೇಮ್ನ ಹೈ ಫ್ಲೇಮಿಂದ ಮೀಡಿಯಂ ಫ್ಲೇಮಿಗೆ ಇಟ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಐದು ನಿಮಿಷ ಆಗಿದೆ. ಮೀಡಿಯಂ ಫ್ಲೇಮಲ್ಲಿ ಕಷಾಯ ಕುದಿಯೋಕ್ಕೆ ಶುರು ಮಾಡಿ. ಈಗ ಫ್ಲೇಮ್ನ ಲೋ ಮಾಡಿ ಕಷಾಯಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಅಂದರೆ 3-4 ಸ್ಪೂನ್ ಬೆಲ್ಲ ಹಾಕ್ಕೊಳ್ಳೋಣ. ಕಷಾಯಕ್ಕೆ ಜಾಸ್ತಿ ಬೆಲ್ಲ ಹಾಕೋಬೇಡಿ, ಸ್ವಲ್ಪನೇ ಬೆಲ್ಲ ಹಾಕೊಳ್ಳಿ. ಕಷಾಯ ಯಾವಾಗಲೂ ಮೈಲ್ಡ್ ಆಗಿದ್ರೇ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡಿದ ಮೇಲೆ 8-10 ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟ್ರೈನರ್ ತೊಗೊಂಡು ಕಷಾಯನ ಲೋಟಕ್ಕೆ ಸೋಸ್ಕೊಳ್ಳೋಣ. ಸಣ್ಣ ಮಕ್ಕಳಿಗೆ ಅಂದರೆ 1-2 ವರ್ಷದ ಮಗುಗೆ 1 ಸ್ಪೂನ್ನ ಊಟದಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ಬಹುದು. ನಾನು ನನ್ನ ಮಗುಗೆ ಶೀತ ಆಗುವಾಗ ಹೀಗೆ ಊಟದಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ತಿದ್ದೆ. ಸ್ವಲ್ಪದರಲ್ಲೇ ಶೀತ ಕಡಿಮೆ ಆಗೋಗ್ತಿತ್ತು. ಈ ಕಷಾಯದಲ್ಲಿ ಬಳಸಿರೋ ತುಳಸಿ, ದೊಡ್ಡಪತ್ರೆ, ಶುಂಠಿ, ಕಾಳುಮೆಣಸು, ಲವಂಗ, ಅರಿಶಿನ ಎಲ್ಲನೂ ಕೆಮ್ಮು, ಕಫ, ಶೀತನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕೆಮ್ಮು, ಶೀತ, ನೆಗಡಿಗೆ ಕಷಾಯ ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.